تذكر يوما كنت تعانق دمعة الفكر تناجي الله في صبر وترجو അസ്സലാമു അലൈക്കും റഹ്മത്തുള്ളാഹി വബറകാത്തു. പ്രവാദിയ ഹാദി 21-ാമത്തെ ദിവസം. ബിസ്മില്ലാഹി വൽഹംദുലില്ലാഹ് വസ്സലാത്തു വസ്സലാമു അലാ സയ്യിദിനാ മുഹമ്മദിൻ വാലിഹി വസ്സഹബി അജ്മഈൻ. 21-ാമത്തെ ദിവസം പ്രവാദി സല്ലല്ലാഹു അലൈഹി വസല്ലം തോരിച്ചത ഒന്ന് കോമ സൗഹാർദ്ദത ധർമ്മ സമന്വയത ഒന്ന് ഘടനയെന്ന് നാം വിവരിച്ചിരിക്കുന്നേവെ. ಜಾಬಿರ್ ರಲಿಯಲ್ಲಾಹುವನ್ನು ಉಲ್ಲೇಖ ಮಾಡುವಂಥ ಒಂದು ಹದೀಸ್, ಅದರಲ್ಲಿ ಹೇಳ್ತಾರೆ, ನಮ್ಮ ಬಳಿಯಾಗಿ ನಮ್ಮ ದಾರಿಯಾಗಿ ನಾವಿದ್ದ ಜಾಗದಲ್ಲಿ ಒಂದು ಜನಾಜ ಒಂದು ಮೃತ ಶರೀರವನ್ನು ಕೊಂಡೊಯ್ಯಲಾಯಿತು. ಆ ಮೃತ ಶರೀರವನ್ನು ಹೊತ್ತುಕೊಂಡು ಕೆಲವು ಮಂದಿ ಆ ದಾರಿಯಾಗಿ ದಾಟ್ತಾ ಇದ್ರು. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಮತ್ತು ಅನುಯಾಯಿಗಳು ಇದ್ದ ಜಾಗದ ಮೂಲಕ ದಾಟ್ತಾ ಇದ್ರು. ಆಗ ಫಕಾಮಲಹ ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಆ ಮೃತ ಶರೀರವನ್ನು ಒಯ್ಯುವ ಆ ದೃಶ್ಯವನ್ನು ಕಂಡಾಗ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಎದ್ದು ನಿಂತರು. ಕೊಮ್ನ ಮಾಹು, ನಾವು ಕೂಡ ಅವರ ಜೊತೆಯಲ್ಲಿ ಎದ್ದು ನಿಂತೆವು. ಆಗ ಫಕುಲ್ನಾ ಯಾ ರಸೂಲ, ನಾವು ಕೇಳಿದೆವು, ಸಹಾಬಿಗಳು ಪ್ರವಾದಿ ಅನುಚರರು ಕೇಳಿದರು, ಅನ್ನಹ ಇನ್ನಹ ಯಹೂದಿಯತ್ತುನ್, ಅದೊಬ್ಬ ಯಹೂದಿ ಮಹಿಳೆಯ ಶವ ಶರೀರ ಪ್ರವಾದಿಗಳೇ, ಅದೊಬ್ಬ ಮುಸಲ್ಮಾನ್ನ ಶವ ಶರೀರವಲ್ಲ, ಮೃತ ಶರೀರವಲ್ಲ. ಮಹಿಳೆ ಯಹೂದಿಯಾದ ಮಹಿಳೆ ಅವಳು, ಅವರು ತೀರಿ ಹೋದಾಗ ಅದನ್ನು ದಹಿಸಲಿಕ್ಕಾಗಿ ಅದರ ಅಂತ್ಯ ಸಂಸ್ಕಾರ ವಿಧಿಗಳನ್ನು ಮಾಡುವುದಕ್ಕಾಗಿ ಅವರು ಕೊಂಡೊಯ್ಯುತ್ತಾ ಇದ್ದಾರೆ, ನಾವು ಅದನ್ನು ಗೌರವಿಸಿದ್ದು ನಿಲ್ಲಬೇಕಾದ ಅಗತ್ಯ ಇದೆಯಾ ಅಂತ ನಾವು ಕೇಳಿದೆವು. ಫಕಾಲ ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಇನ್ನಲ್ ಮೌತ ಫಜ಼ಉನ್, ಮರಣ ಅಂತ ಹೇಳಿದರೆ ಮರಣ ಅಂದರೆ ಅದೊಂದು ಭೀಕರವಾದ ಒಂದು ವಿಶೇಷವಾದಂಥ ಒಂದು ಘಟನೆ, ಅದು ಎಲ್ಲರಿಗೂ ಸಂಭವಿಸುವಂತಹ, ಜಗತ್ತಲ್ಲಿ ಎಲ್ಲ ಪ್ರತಿಯೊಬ್ಬ ಮನುಷ್ಯನಿಗೂ ಸಂಭವಿಸುವಂಥ ಒಂದು ಘಟನೆ, ಅದೊಂದು ಭೀತಿಜನಕವಾದಂಥ ಒಂದು ಘಟನೆ ಕೂಡ. ಫೈದಾ ರಾಯಿತುಮಲಿ ಜನಾಜತ ಫಕೂಮು, ನೀವು ಯಾರಾದರೂ ಮೃತ ಶರೀರವನ್ನು ಕಂಡರೆ, ಅದನ್ನು ಕೊಂಡೊಯ್ಯುವ ದೃಶ್ಯವನ್ನು ಕಂಡರೆ, ನೀವು ತಕ್ಷಣ ಎದ್ದು ನಿಲ್ಲಿ ಅಂತ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ನಮ್ಮಲ್ಲಿ ಹೇಳಿದರು. ಇಮಾಮ್ ಬುಖಾರಿ ಮತ್ತು ಇಮಾಮ್ ಮುಸ್ಲಿಂ ರಲಿಯಲ್ಲಾಹು ಅನ್ಹುಮ ಈ ಹದೀಸನ್ನು ವರದಿ ಮಾಡಿದ್ದಾರೆ. ಎಷ್ಟು ಮಹತ್ತರವಾದಂಥ ಒಂದು ಸಂದೇಶವನ್ನು ಅವರು ಕೊಟ್ಟಿದ್ದಾರೆ ನೋಡಿ. ಜಾತಿ ಧರ್ಮ ಪಥ ಪಂಗಡ ಕೋಮು ಇದರ ಹೆಸರಲ್ಲಿ ಬಡಿದಾಡಿ ಕಡಿದು ಸಾಯುವಂಥ ಒಂದು ಸ್ಥಿತಿ ನಮ್ಮ ಪರಿಸರಲ್ಲಿರುವಾಗ, ನಮ್ಮ ದೇಶದಲ್ಲಿರುವಾಗ, ಯಹೂದಿಯಾದ ಮಹಿಳೆಯ ಮೃತ ಶರೀರವನ್ನು, ಡೆಡ್ ಬಾಡಿಯನ್ನು ಹೊತ್ತುಕೊಂಡು ಹೋಗುತ್ತಿರುವ ಆ ಗುಂಪನ್ನು ಕಂಡಾಗ ಅದನ್ನು ಎದ್ದು ನಿಂತು ಗೌರವಿಸಿದ ಮೊಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಜಗತ್ತಿಗೆ ಯಾವ ಸಂದೇಶವನ್ನು ಕೊಟ್ಟಿದ್ದಾರೆ ಅಂತ ಗಮನಿಸಿ. ಅವರು ಕೊಟ್ಟ ಸಂದೇಶ ಯಾವುದಾಗಿತ್ತು? ಮನುಷ್ಯರನ್ನು ಬದುಕಿದ್ದಾಗಲೇ ಗೌರವಿಸಲಿಕ್ಕೆ ಯಾರೂ ತಯಾರಾಗುವುದಿಲ್ಲ ಇಂದಿನ ಕಾಲದಲ್ಲಿ. ಬದುಕಿದ್ದಾಗ ಮಾತ್ರವಲ್ಲ, ಮನುಷ್ಯ ಮರಣ ಹೊಂದಿದ ಮೇಲೂ ಕೂಡ ಅವರನ್ನು ಜಾತ್ಯತೀತವಾಗಿ, ಧರ್ಮಾತೀತವಾಗಿ, ಕೋಮತೀತವಾಗಿ ಆತನನ್ನು ಪ್ರೀತಿಸಬೇಕು, ಗೌರವಿಸಬೇಕು ಎನ್ನುವ ಉದಾತ್ತವಾದ ಸಂದೇಶವನ್ನು ಈ ಹದೀಸ್ನ ಮೂಲಕ ಹುಜೂರ್ ಮುಹಮ್ಮದುರ್ ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ನೀಡಿದ್ದಾರೆ. ಇದು ನಮಗೆಲ್ಲರಿಗೂ ಅತ್ಯಂತ ಶ್ರೇಷ್ಠವಾದ, ವಿಶೇಷವಾಗಿ ಈ ಕಾಲದಲ್ಲಿ ಅತ್ಯಂತ ಶ್ರೇಷ್ಠವಾದಂತಹ ಒಂದು ಸಂದೇಶವಾಗಿದೆ. ಮನುಷ್ಯರು ತಮ್ಮದಲ್ಲದ ಯಾವುದನ್ನು ಒಪ್ಪದ, ಎಲ್ಲವನ್ನು ಅಸಹಿಷ್ಣುತೆಯಿಂದ ಕಾಣುವ, ಇಂಟಾಲರೆನ್ಸ್ ತುಂಬಿಕೊಂಡಿರುವಂಥ ಒಂದು ಜಗತ್ತಿನಲ್ಲಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತೋರಿಸಿದ ಈ ಟಾಲರೆನ್ಸ್, ಈ ಸಹಿಷ್ಣುತೆ ಎಲ್ಲ ಕಾಲದಲ್ಲೂ ಕೂಡ ನಮಗೆ ಮಾದರಿಯಾಗಿದೆ. ಇಂತಹ ಸಂದೇಶಗಳನ್ನು ಪ್ರಚಾರಪಡಿಸಿ ನಾಡಿನಲ್ಲಿ ಎದ್ದು ಬರುತ್ತಿರುವಂತಹ ಅಸಮಾನತೆ, ಅಸಮತೋಲನ, ಅಸಹಿಷ್ಣುತೆ ಇವುಗಳನ್ನು ಹೋಗಲಾಡಿಸಿ ಸ್ನೇಹದ, ಪ್ರೀತಿಯ, ಪರಸ್ಪರ ಅರಿತು ಬಾಳುವಂತಹ ಒಂದು ಸಮಾಜವನ್ನು ಕಟ್ಟಲಿಕ್ಕೆ ನಾವು ಶ್ರಮಿಸೋಣ. ಅಲ್ಲಾಹನ ಅನುಗ್ರಹ ಉಂಟಾಗಲಿ. ವಸಲ್ಲಲ್ಲಾಹು ಅಲಾ ಸಯ್ಯಿದಿನಾ ಮುಹಮ್ಮದಿ ವ ಆಲಿಹಿ ವಸಹಬಿ ಅಜ್ಮಈನ್.